ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮ್ಯಾ. ವೆಲ್ಕಮ್ ಟು ಮೈ ಚಾನಲ್ ರಮ್ಸ್ ರೆಸಿಪಿ. ಇವತ್ತು ನಾನು ನಮ್ಮ ಹಳೆ ಕಾಲದ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ, ಮನೆಮದ್ದು ರೆಸಿಪಿ. ಇದು ನಮ್ಮ ಅಜ್ಜಿಯವರೆಲ್ಲ ನಮಗೆ ಮಾಡಿಕೊಟ್ಟಂಥ ಒಂದು ಮನೆಮದ್ದು. ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು 100% ವರ್ಕ್ ಆಗುತ್ತೆ ಖಂಡಿತ. ನಿಮಗೆ ಇದು ಯಾವುದ್ಯಾವುದಕ್ಕೆ ವರ್ಕ್ ಆಗುತ್ತೆ ಅಂದರೆ, ಕೆಮ್ಮು ಅಥವಾ ಶೀತ, ನೆಗಡಿ ಅಂತಾರಲ್ಲ, ಅದೇನಾದರೂ ಇದ್ದರೆ ಅದೆಲ್ಲದಕ್ಕೂ ಇದು ಒಂದು ಹೋಮ್ ರೆಮಿಡಿ, ಮನೆಮದ್ದು ಅಂತಲೇ ಹೇಳ್ಬೋದು. ಕೆಮ್ಮಿಗಂತೂ ಖಂಡಿತ 100% ವರ್ಕ್ ಆಗುತ್ತೆ. ಯಾರಿಗಾದರೂ ಕೆಮ್ಮಿದ್ರೆ ಖಂಡಿತ ಈ ರೆಸಿಪಿ ನೋಡಿಬಿಟ್ಟು ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೆ ಕೆಮ್ಮು ಒಂದೇ ದಿನದಲ್ಲಿ ಹುಷಾರಾಗುತ್ತೆ. ಬನ್ನಿ ನೋಡೋಣ, ತಡ ಮಾಡೋದು ಬೇಡ. ಈ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನು 1 ಚಮಚ ಆಗೋಷ್ಟು ಜೀರಿಗೆ ತಗೊಂಡಿದ್ದೀನಿ, 4 ಚಮಚ ಆಗೋಷ್ಟು ಬೆಲ್ಲ, ಹಾಗೆ 1 ಚಮಚ ಆಗೋಷ್ಟು ಕಾಳುಮೆಣಸು, ಬಿಳಿ ಕಾಳುಮೆಣಸು, 4 ನಿಂಬೆಹಣ್ಣು ತಗೊಂಡಿದ್ದೀನಿ. ನಿಂಬೆಹಣ್ಣು ಚೆನ್ನಾಗಿ ಹಣ್ಣಾಗಿರುವಂಥದ್ದು ಆರಿಸಿ ತಗೊಂಡು ಇಟ್ಕೊಳ್ಳಿ. ಇದನ್ನು ಚೆನ್ನಾಗಿ ನಿಂಬೆಹಣ್ಣು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಈ ಥರ ಒಂದು ಕಡ್ಡಿ ಸಹಾಯದಿಂದ ತೂತ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಟೂತ್ ಪಿಕ್ ಉಪಯೋಗಿಸಿ ತೂತ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವೇನು ಇವಾಗ ಬೇಯಿಸ್ತೀವಲ್ವ, ಆವಾಗ ಚೆನ್ನಾಗಿ ಬೇಯುತ್ತೆ, ಸಾಫ್ಟಾಗಿ ಬೆಂದಿರುತ್ತೆ. ಒಳಗಡೆ ಕೂಡ ಅದೇನು ರಸ ಇದೆಯಲ್ವ ಅದೆಲ್ಲ ಚೆನ್ನಾಗಿ ಕುದ್ದು ಬೇಯುತ್ತೆ ಅಂತಾರಲ್ವ, ಆ ಥರ ಬೇಯುತ್ತೆ. ಹಾಗಾಗಿ ಈ ಥರ ಹೋಲ್ ಮಾಡಿ ಇಟ್ಕೊಬೇಕು. ಆಮೇಲೆ ನಮಗೆ ರಸ ತೆಗೆಯೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇವಾಗ ನಾನಿಲ್ಲಿ ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾವೇನು ತೂತ್ ಮಾಡಿ ಇಟ್ಕೊಂಡಿದ್ದೀವಲ್ಲ ನಿಂಬೆಹಣ್ಣು, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೊಂದು 10 ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಬೇಯಿಸ್ಕೊಬೇಕು. ನೀವು ಈ ಥರ ನೀರಲ್ಲಿ ಬೇಯಿಸೋದಿಲ್ಲ ಅಂದರೆ ಸ್ಟೀಮರಲ್ಲಿ ಕೂಡ ಬೇಯಿಸ್ಕೊಬೋದು. ನೀರು ಹಾಕ್ತೀನಿ, ಹಾಗೆ ಸ್ಟೀಮ್ ಮಾಡಿ ಕೂಡ ಸಾಫ್ಟಾಗಿ ನಿಂಬೆಹಣ್ಣನ್ನ ಬೇಯಿಸ್ಕೊಬೇಕಾಗುತ್ತೆ. ಈ ಕಡೆ ನಾನು ಒಂದು ಜಾರಲ್ಲಿ ನಾವೇನು ಇವಾಗ ಕಾಳುಮೆಣಸು ಮತ್ತು ಜೀರಿಗೆ ತಗೊಂಡಿದ್ದೀವಲ್ವ, ಅದನ್ನು ನಾನೀಗ ಗ್ರೈಂಡ್ ಮಾಡಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ನೈಸಾಗಿ ಪೌಡ್ರ್ ಆಗೋ ಥರ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಪೌಡ್ರ್ ಮಾಡ್ಕೊಳ್ಳಿ. ಇದನ್ನು ನೋಡಿ, ಇವಾಗ ನಾನು ಇದು ಪೌಡ್ರ್ ಮಾಡಿ ರೆಡಿಯಾಗಿದೆ. ಇಲ್ಲಿ ನಿಂಬೆಹಣ್ಣು ಕುದೀತಾ ಇದೆ. ಇವಾಗ ನಾನು ಒಂದು ಅರ್ಧ ಚಮಚ ಆಗೋಷ್ಟು, ಅರ್ಧಕ್ಕಿಂತಲೂ ಸ್ವಲ್ಪ ಕಡಿಮೆ ಆಗೋಷ್ಟು ಉಪ್ಪು ಸೇರಿಸಿದ್ದೀನಿ. ಇದು ಸೇರಿಸೋದ್ರಿಂದ ಸಾಫ್ಟಾಗಿ ಬೇಗ ಬೇಯುತ್ತೆ. ಇದರಲ್ಲಿ ಉಪ್ಪೇನು ಹೀರ್ಕೊಳ್ಳಲ್ಲ, ಆದರೆ ನಿಮಗೆ ನಿಂಬೆಹಣ್ಣು ಬೇಯೋದಕ್ಕೆ ಟೈಮ್ ಜಾಸ್ತಿ ತಗೊಳ್ಳಲ್ಲ, ಬೇಗ ಬೇಯುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಉಪ್ಪು ಹಾಕೋದಷ್ಟೇ. ನೋಡಿ, ನಾನಿವಾಗ ಚೆಕ್ ಮಾಡ್ತಾ ಇದ್ದೀನಿ ಬೆಂದಿದೆಯಾ ಅಂತ. ಸಾಫ್ಟಾಗಿ ಬೆಂದಿದೆ. ಕಡ್ಡಿ ನಾನಿವಾಗ ಈ ಥರ ಚುಚ್ಚಿಬಿಟ್ಟು ನೋಡಿದ್ರೆ ಅದು ಸಾಫ್ಟಾಗಿ ಒಳಗೆ ಹೋಗ್ತಾ ಇದೆ. ಹಾಗಾಗಿ ಇದು ಬೆಂದಿದೆ ಅಂತ ಅರ್ಥ. ನೀವು ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದನ್ನು ನಾನು ಇವಾಗ ಒಂದು ತಟ್ಟೆಗೆ ತೆಗೆದಿಟ್ಕೊತಾ ಇದ್ದೀನಿ. ಇದು ಬಿಸಿ ಇರಬೇಕಾದ್ರೇ ನೀವು ಇದರಲ್ಲಿರೋ ರಸ ಎಲ್ಲ ತೆಕ್ಕೊಬೇಕಾಗುತ್ತೆ. ಅಂದರೆ ತುಂಬ ನಿಮ್ಮ ಮುಟ್ಟಿ ನೋಡಿದ್ರೆ ನಿಮ್ಗೆ ಆಗುತ್ತೆ ಅನ್ನೋ ಬಿಸಿ ಇರಬೇಕಾದ್ರೆ ನೀವು ಇದನ್ನು ತೆಕ್ಕೊಳ್ಳಿ. ಪೂರ್ತಿ ತಣ್ಣಗಾಗೋ ತನಕ ಬಿಡಬೇಡಿ. ನೋಡಿ, ನಾನು ಈ ಥರ ರಸ ತೆಗೆಯೋದಕ್ಕೋಸ್ಕರ ಸ್ವಲ್ಪ ಈ ಥರ ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ ಚಾಕು ಸಹಾಯದಿಂದ. ಇವಾಗ ನೋಡಿ, ಓಪನ್ ಮಾಡಿಬಿಟ್ಟು ಈ ಥರ ಹಿಂಡಿದರೆ ಪೂರ್ತಿಯಾಗಿ ಅದರೊಳಗಿರುವಂಥ ಪಲ್ಪ್ ಅಥವಾ ಅದರದ್ದು ಏನು ರಸ ಅಂತ ಹೇಳ್ತಾರಲ್ವ ಅದಷ್ಟು ಆಚೆ ಬರುತ್ತೆ. ನೀಟಾಗಿ ನಾವು ಇದನ್ನು ತೆಗಿಬೋದು, ಒಳಗಡೆ ಇರೋ ಪಲ್ಪ್ ಅಷ್ಟು. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇದು ಬಿಸಿ ಕೂಡ ಇರುತ್ತೆ, ಸ್ವಲ್ಪ ನೋಡಿಬಿಟ್ಟು ಹುಷಾರಾಗಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಅಷ್ಟು ರಸ ಹಿಂಡಿ ನಾನು ತೆಗಿತಾ ಇದ್ದೀನಿ. ಇವಾಗ ಇದು ಪೂರ್ತಿಯಾಗಿ ತೆಗೆಯೋದಕ್ಕೆ ಬರುತ್ತೆ. ಇದೇ ಥರ ಇವಾಗ ಎಲ್ಲ ನಿಂಬೆಹಣ್ಣಲ್ಲಿರುವ ಒಳಗಡೆ ಪಲ್ಪ್ ಏನಿದೆಯೋ ಅದನ್ನಷ್ಟು ನಾನು ತೆಗೆದು ಇಟ್ಕೊತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ಅಷ್ಟು ನಿಂಬೆಹಣ್ಣು ತೆಗೆದ್ಬಿಟ್ಟು ರೆಡಿ ಮಾಡಿದ್ದೀನಿ. ಆದರೆ ಇದರಲ್ಲಿ ಬೀಜ ಕೂಡ ಇರುತ್ತೆ, ಅದನ್ನು ನಾವು ಸಪ್ರೇಟಾಗಿ ತೆಗಿಬೇಕಾಗುತ್ತೆ. ಇವಾಗ ನೋಡಿ, ನಿಮಗೆ ಅಲ್ಲಿ ಹೊಗೆ ಬರ್ತಾ ಇರೋದು ಕಾಣ್ತಾ ಇರ್ಬೋದು. ಇನ್ನೂ ಬಿಸಿ ಇದೆ, ಬಿಸಿ ಇರುವಾಗಲೇ ತೆಗಿಬೇಕಾಗುತ್ತೆ ಇದನ್ನು. ಆವಾಗ ನಿಮಗೆ ಚೆನ್ನಾಗಿ ಪಲ್ಪ್ ಅಷ್ಟು ಆಚೆ ಬರುತ್ತೆ. ನೋಡಿ, ಇವಾಗ ನಾನು ಬೀಜ ಎಲ್ಲ ಸಪ್ರೇಟಾಗಿ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಬರೀ ಏನು ನಿಂಬೆಹಣ್ಣಿನ ಪಲ್ಪ್ ಅಥವಾ ರಸ ಅಂತ ಹೇಳ್ತಾರಲ್ವ ಅದಷ್ಟೇ ಇದೆ. ಇವಾಗ ಈ ಥರ ಇದು ಇರುತ್ತೆ. ಇವಾಗ ಇದನ್ನು ನಾವು ಹೇಗೆ ಔಷಧಿನ ರೆಡಿ ಮಾಡೋದು ಅಥವಾ ಮನೆ ಮದ್ದನ್ನು ರೆಡಿ ಮಾಡೋದು ಅಂತ ನೋಡೋಣ. ಒಂದು ನಾನು ಜಾರ್ನಲ್ಲಿ ಈ ಥರ ಏನು ಪಲ್ಪ್ ನಾವು ತೆಗೆದು ಇಟ್ಕೊಂಡಿದ್ದೀವಲ್ವ ಅದನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದೇ ಪಾತ್ರೆ ಬೇಕಾದರೂ ಉಪಯೋಗಿಸ್ಬೋದು. ಇದಕ್ಕೆ ನಾನಿವಾಗ 3 ಚಮಚ ಆಗೋಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಜೋನಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಇದಿಲ್ಲ ಅಂದರೆ ನೀವು ಯಾವುದೇ ಥರದ ಬೆಲ್ಲ ಕೂಡ ಸೇರಿಸ್ಬೋದು. ಬೆಲ್ಲನೇ ಸೇರಿಸ್ಬೇಕಾಗುತ್ತೆ, ಸಕ್ಕರೆ ಎಲ್ಲ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಇದು ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಒಂದ್ಸಲ. ಇವಾಗ ನಾನು ಇದೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಜೀರಿಗೆ ಮತ್ತು ಬಿಳಿ ಕಾಳುಮೆಣಸು, ಆ ಪುಡಿನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಒಂದು 2 ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೇನು ಕೆಮ್ಮಿನ ಔಷಧಿ, ಮನೆಮದ್ದು, ಹಳೆ ಕಾಲದ ಮನೆಮದ್ದು ರೆಡಿ ಆಗುತ್ತೆ.
ಇದು ಖಂಡಿತವಾಗಿಯೂ 100% ವರ್ಕ್ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಗೇನಾದರೂ ಕೆಮ್ಮಿದ್ರೆ ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ಕೂತ್ಕೊಳ್ಳಿ ನೀವು. ನಿಮ್ಗೆ ಯಾವಾಗ ಕೆಮ್ಮು ಬರುತ್ತೋ ಆವಾಗ ಅರ್ಧ ಸ್ಪೂನ್ ಇದನ್ನು ಬಾಯಲ್ಲಿ ಇಟ್ಕೊಂಡು ಅದರ ರಸ ನುಂಗ್ಬಿಟ್ಟು ಚೆನ್ನಾಗಿ ತಿಂತಾ ಬಂದರೆ ನಿಮಗೆ ಕೆಮ್ಮು ಒಂದೇ ದಿನದಲ್ಲಿ ಕಡಿಮೆ ಆಗುತ್ತೆ. ಇದು 100% ಗ್ಯಾರಂಟಿ ಆಗಿರುವಂಥ ಒಂದು ಮನೆಮದ್ದು. ಈ ಒಂದು ಮನೆಮದ್ದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕೆಳಗಡೆ ಥಮ್ಸ್ ಅಪ್ ಬಟನ್ ಇದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಕೋಲ್ಡು, ಶೀತ, ಕಫ, ಕೆಮ್ಮು ಇದೇ ಆಗಿಬಿಟ್ಟಿದೆ ಎಲ್ಲ ಕಡೆನೂ. ಹಾಗಾಗಿ ಈ ರೆಮಿಡಿನ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಪ್ಲೀಸ್ ಅವರಿಗೆ ಶೇರ್ ಮಾಡಿ ನೋಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್, ಟೇಕ್ ಕೇರ್.